ಕಂಪ್ಲೀಟ್ ನೀವು ಡಿ ಎಡ್ನ ಓದಿದಾಗೇನೆ ಆಗುತ್ತೆ ಈ ಬುಕ್ನ ರೆಫರ್ ಮಾಡಿದ್ರೆ. ಎಸ್ಪೆಷಲಿ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್, ನಾನು ಸ್ವರ್ಣ. ಸೊ ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಎಸ್ಪೆಷಲಿ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ನಿಮಗೆ ಮೊದಲೇ ಇನ್ಫಾರ್ಮ್ ಮಾಡಿದ್ದೆ, ನಾನು ಆಲ್ರೆಡಿ ಜಿ ಪಿ ಎಸ್ ಟಿ ಆರ್ ಅಂದರೆ 6 to 8 ಟೀಚರ್ಸ್ದು ಏನು ಪೋಸ್ಟಿಂಗ್ಸ್ ಕಾಲ್ ಆಗಿದೆ, ಅದಕ್ಕೆ ನಾನು ಸಹ ಅಪ್ಲೈ ಮಾಡಿದ್ದೀನಿ ಅಂತ. ಮಳೆ ಬರ್ತಾ ಇದೆ. ಸೊ ನಾನು ಸಹ ಅಪ್ಲೈ ಮಾಡಿದ್ದೀನಿ. ಆ್ಯಂಡ್ ನನ್ನ ಡೈಲಿ ಸ್ಟಡಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನ್ನಿಸ್ತು. ಆ್ಯಂಡ್ ಇಲ್ಲಿ ನಾನು ಕೆಲವೊಂದಷ್ಟು ಬುಕ್ಸ್ನ ರೆಫರ್ ಮಾಡ್ತಾ ಇದ್ದೀನಿ, ಬಟ್ ಇದನ್ನೇ ರೆಫರ್ ಮಾಡಿ ಅಂತ ನಾನು ಹೇಳ್ತಿಲ್ಲ. ಬಟ್ ನಾನು ಯಾವುದ್ಯಾವುದನ್ನು ರೆಫರ್ ಮಾಡ್ತಿದ್ದೀನಿ ಅನ್ನೋದಷ್ಟೇ ಹೇಳ್ತೀನಿ. ಇದಕ್ಕಿಂತ ಎಕ್ಸ್ಟ್ರಾ ಬುಕ್ಸ್ ನಿಮ್ಗೆ ಯಾವುದಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆದಷ್ಟು ಆ ಬುಕ್ಸ್ನ ಕಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತು ನನ್ನ ಸ್ಟಡಿ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಬನ್ನಿ ಹಾಗಿದ್ರೆ ಮಾರ್ನಿಂಗಿಂದ ಹೇಗಿತ್ತು ನನ್ನ ರೊಟೀನ್ ಅಂತ ನೋಡ್ಕೊಂಡು ಬರೋಣ. ಮಾರ್ನಿಂಗ್ ನಾನು ಸ್ವಲ್ಪ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ತಿಂಡಿ ಆದಮೇಲೆ ಪೂಜೆ ಎಲ್ಲ ಮಾಡಿದ್ದೆ ಇವತ್ತು ಸ್ಯಾಟರ್ಡೆ ಎಲ್ಲ. ಹಾಗಾಗಿ ಪೂಜೆ ಮಾಡಿ ಒಂದು 10:30 ಅಷ್ಟೊತ್ತಲ್ಲಿ ಸಾನು ಕ್ಲೇ ಮಾಡ್ಲಿಂಗಲ್ಲಿ ಅಡುಗೆ ಎಲ್ಲ ಮಾಡ್ತೀನಿ ಅಂತ ನಾಳೆ ಅವಳ ಹತ್ರ ಕಂಪ್ಲೀಟ್ ಕಿಚನ್ ಸೆಟ್ ಎಲ್ಲ ಇತ್ತು. ಸೊ ಅವಳಿಗೆ ಈ ವೆಜಿಟೇಬಲ್ಸ್ ಎಲ್ಲ ಮಾಡಿಕೊಡು ಅಂತ ಕೇಳ್ತಿದ್ಲು. ಅವಳು ಒಂದಷ್ಟು ಮಾಡಿದ್ಲು. ನಾನು ಕ್ಯಾರೆಟ್, ಬನಾನಾ, ಪಂಪ್ಕಿನ್ ಇದೆಲ್ಲ ಅವಳಿಗೆ ಮಾಡಿಕೊಡ್ತಾ ಇದ್ದೆ. ನಾನು ಕಂಪ್ಲೀಟಾಗಿ ಸ್ಟಡೀಸ್ ಅಂತಲೇ ಕಾನ್ಸಂಟ್ರೇಟ್ ಮಾಡಿದ್ರೆ ಮಕ್ಕಳು ಇಬ್ಬರೇ ಆಗಿಬಿಡ್ತಾರೆ. ಎಷ್ಟೊತ್ತಂತ ಟಿವಿ ನೋಡ್ತಾರೆ ಮಕ್ಕಳು. ಹಾಗಾಗಿ ಮಧ್ಯೆ ಸ್ವಲ್ಪ ಅವ್ರಿಗೂ ಏನು ಎಂಟರ್ಟೈನ್ಮೆಂಟ್ ಸಿಗೋ ಥರ ಆ್ಯಕ್ಟಿವಿಟೀಸ್ ಮಾಡಿಸೋಣ ಅನ್ನೋ ರೀಸನ್ಗೆ ಪೂರ್ವಿನೂ ಸಹ ಕೂರಿಸ್ಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ವಿ. ನಾನೀಗ ಬನಾನಾ ಮಾಡ್ತಾ ಇದ್ದೀನಿ, ಪಚ್ಚ ಬಾಳೆಹಣ್ಣು. ಚೆನ್ನಾಗಿ ಬಂತು, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಮಕ್ಕಳ ಜೊತೆ ಆಟ ಆಡೋದಕ್ಕೆಲ್ಲ. ಸೊ ಮಾಡ್ತಾ ಇದ್ದೆ, ಸಾನು ಫುಲ್ ಖುಷಿಯಾಗ್ಬಿಟ್ಲು. ಕಟ್ ಮಾಡ್ತೀನಿ ಇದ್ರಲ್ಲಿ ಅಡುಗೆ ಎಲ್ಲ ಮಾಡ್ತೀನಿ ಅಂತ. ಸೊ ಹೀಗೆ ಒಂದು 11:30 ತನಕ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ನಾನು. ಸೊ ಅದಾದಮೇಲೆ ನಾನು ಓದೋದಕ್ಕೆ ಹೋಗಿದ್ದು. ಆ್ಯಂಡ್ ಓದೋದಕ್ಕಿಂತ ಮುಂಚೆ ಮಧ್ಯಾಹ್ನ ಕಡೆಗೇನು ಸಹ ಮಾಡಿಟ್ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಯಾಕಂದರೆ ಆವಾಗ ನಾನು ಫಸ್ಟೇ ಲಂಚೆಲ್ಲ ಮಾಡಿಟ್ಟೋದ್ರೆ ಒಂದು 1/2 hour ಬಂದು ಊಟ ಮಾಡ್ಕೊಂಡು ಮತ್ತೆ ಓದೋದಕ್ಕೆ ಹೋಗ್ಬೋದು. ಇಲ್ಲಾಂದರೆ ಮತ್ತೆ ಟೈಮ್ ಹಿಡಿಸುತ್ತೆ, ಹೇಗೂ ಮಗು ಇವಳ ಜೊತೆ ಆಟ ಆಡ್ತಿದ್ದೀನಲ್ವಾ ಅಂತ. ಹೀಗೆ ಆಟ ಆಡ್ತಾನೆ ಆಡ್ತಾನೆ ಅಡುಗೆಗೂ ಸಹ ನಾನು ರೆಡಿ ಮಾಡಿದ್ದೆ. ಜಸ್ಟ್ ಬೇಳೆ ಸಾಂಬಾರು ಮತ್ತು ಅನ್ನ ಮಾಡೋದಕ್ಕೆ ರೆಡಿ ಮಾಡಿದ್ದೆ ನಾನು. ಸೊ ಈಗ ಸಾನು ಕುಕ್ಕಿಂಗ್ಗೆ ಫ್ರೂಟು ಮತ್ತು ವೆಜಿಟೇಬಲ್ಸ್ ಎಲ್ಲ ರೆಡಿ ಇದೆ. ಅವಳು ಹಾಗೆ ಆಟ ಆಡ್ತಿದ್ಲು. ನಾನು ಅಡುಗೆ ಮಾಡೋದ್ರ ಜೊತೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಬನ್ ಸಹ ಮಾಡಿದ್ದೆ. ಖಾರ ಬನ್ ಅದು ಸಹ ರೆಡಿ ಇತ್ತು. ಮಾಡಿ ಅಟ್ಲೀಸ್ಟ್ ಎತ್ತಿಟ್ಟೋದ್ರೆ ಮಧ್ಯ ಬೈ ಚಾನ್ಸ್ ಮಕ್ಳಿಗೆ ಏನಾದರೂ ಹಶ್ವಾದ್ರೆ ತಿಂತಾರೆ ಅನ್ನೋ ರೀಸನ್ಗೆ ಒಂದ್ಸಾರಿ ರೂಮ್ಗೋಗಿ ಲಾಕ್ ಮಾಡ್ಕೋತೀನಿ ಓದೋದಕ್ಕೆ. ಮತ್ತು ಓದಿ ಮುಗಿಸ್ದಾಗ ಅಥವಾ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ದಾಗ ಮಾತ್ರ ನಾನು ಡೋರ್ ಓಪನ್ ಮಾಡೋದು. ಅಲ್ಲಿ ತನಕ ಮಕ್ಳು ಇಬ್ಬರೇ ಇರ್ತಾರೆ ಹೊರಗಡೆ. ಸೊ ಏನಾದರೂ ಹಶ್ವಗಿಶ್ವ ಅಂತ ಅನ್ಸಿದ್ರೆ ತಿನ್ನಲಿ ಅನ್ನೋ ರೀಸನ್ಗೋಸ್ಕರ ಬನ್ನು ಸಹ ನಾನು ಮಾಡಿಟ್ಟು ಹೋಗಿದ್ದೆ ನಾನು. ಆ್ಯಂಡ್ ಇವಾಗ ತಲೆಗೆ ಕಂಪ್ಲೀಟ್ ಎಣ್ಣೆನ ಹಚ್ಚಿ ಆನಂತರ ನಾನು ಓದೋದಕ್ಕೆ ಕೂತ್ಕೊಂಡೆ. ಆಲ್ಮೋಸ್ಟ್ 11:30 ಅಂತ ಅನಿಸುತ್ತೆ ನಾನು ಓದೋದಕ್ಕೆ ಕೂತಾಗ. ಈಗ ಆಲ್ರೆಡಿ ತುಂಬ ಜನ ಪ್ರಿಪೇರ್ ಆಗ್ತಾ ಇದ್ದೀರಾ, ಯಾರ್ಯಾರು ಸಿ ಇ ಟಿಗೆ ಅಪ್ಲೈ ಮಾಡಿದ್ದೀರಾ ಎಲ್ಲರೂ. ನನ್ನ ಕಡೆಯಿಂದ ಒಂದು ಕಿವಿ ಮಾತು ಏನು ಅಂತಂದರೆ, ಈ ಟೈಮಲ್ಲಿ ತುಂಬ ಏನು ಎಂಕರೇಜ್ ಮಾಡೋರ್ಗಿಂತ ಹೆದರಿಸೋರೇ ಜಾಸ್ತಿ ಇರ್ತಾರೆ. ಅದನ್ನ ಓದು, ಇದನ್ನ ಓದು, ಅಷ್ಟು ಓದಬೇಕು, ಇಷ್ಟು ಓದಬೇಕು, ಆ ಬುಕ್ಸ್ ಓದಬೇಕು, ಈ ಬುಕ್ ಓದಬೇಕಂತ. ಸೊ ಹೌದು, ಒಂದು ಕಡೆ ಅವ್ರು ಹೇಳೋದು ನಿಜಾನೇ ಆಗಿದ್ರು, ಅವ್ರು ಹೇಳೋ ರೀತಿಯಿಂದ ಭಯ ಆಗೋದು ಜಾಸ್ತಿ. ಯಾಕಂದರೆ ನನಗೂ ಅದೇ ಥರ ಆಗಿದೆ. ಸೊ ಆದಷ್ಟು ನಿಮ್ಮ ನಾಲೆಡ್ಜ್ಗೆ ಹೇಗೆ ಅನಿಸುತ್ತೆ, ನೀವು ಯಾವ ಸ್ಟೈಲಲ್ಲಿ ಓದ್ತೀರಾ ಅದೇ ಸ್ಟೈಲಲ್ಲಿ ಓದಿ. ಯಾಕಂದರೆ ನಾನು ಓದೋ ಥರ ನೀವು ಓದೋದು, ನೀವು ಓದೋ ಥರ ನಾನು ಓದೋ ಹಂಗಾಗಲ್ಲ. ಸೊ ನಮ್ಮದೇ ಆದಂಥ ಒಂದು ಮೆಥಡ್ ಇರುತ್ತೆ, ಅದೇ ಮೆಥಡಲ್ಲಿ ಓದಿದ್ರೆ ಬೆಟರ್. ಎಸ್ಪೆಷಲಿ ನಂದೊಂದು ಕಿವಿ ಮಾತು ಏನು ಅಂತಂದರೆ, ಓದುವಾಗ ಆದಷ್ಟು ನೀವು ಕೀ ಪಾಯಿಂಟ್ಸ್ನ ಮಾರ್ಕ್ ಮಾಡಿಕೊಂಡ್ರೆ ಎಕ್ಸಾಮ್ ಹಿಂದಿನ ದಿನ ಅಥವಾ ಒಂದ್ಸಾರಿ ನೀವು ಓದಿ ಮುಗಿಸಿದ ಮೇಲೆ ರೀಕಾಲ್ ಮಾಡುವಾಗ ಈ ಕೀ ಪಾಯಿಂಟ್ಸು ನಿಮಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು 2-3 ಲಾಂಗ್ ನೋಟ್ಬುಕ್ನ ತೊಗೊಂಡು ಇಟ್ಕೊಂಡಿದ್ದೀನಿ, ಕ್ಲಾಸ್ ವೈಸ್ ಓದ್ಕೊಂಡೇ ಬರ್ತಾ ಇದ್ದೀನಿ ನಾನು. ಆ್ಯಂಡ್ ಇದರಲ್ಲಿ ನಾನು ಕೇಳಿರೋ ಮಟ್ಟಿಗೆ ಎಕ್ಸ್ಪ್ಲನೇಷನ್ ಅಂತಂದರೆ, ಈ ನಾವು ಡಿಗ್ರಿ MNL ಬರೆಯೋ ಥರ ಪೇಜ್ಗಟ್ಟಲೆ ಬರೆಯೋ ಅವಶ್ಯಕತೆ ಇಲ್ಲ. ಜಸ್ಟ್ ಪಾಯಿಂಟ್ ವೈಸ್ ನಾವು ಮಾರ್ಕ್ ಬರ್ಕೊಂಡು ಹೋಗಬೇಕು ಅನ್ನೋ ಇದನ್ನು ಕೇಳಿದೆ ನಾನು ಯೂಟ್ಯೂಬ್ ವೀಡಿಯೋಸಲ್ಲೇ. DSCRT ಅವರು ಸುಮಾರು ಜನ ಇದ್ರ ಬಗ್ಗೆ ವೀಡಿಯೋಸ್ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿದ ಪ್ರಕಾರ ಆ ಥರ ಇತ್ತು. ಸೊ ಆದಷ್ಟು ನಾವು ಪಾಯಿಂಟ್ ವೈಸು ಓದ್ಕೊಂಡು ಹೋಗೋದ್ರಿಂದ ನಮಗೆ ಓದಿದ್ದು ಜಾಸ್ತಿ ನೆನಪಿರುತ್ತೆ, ಜೊತೆಗೆ ಎಕ್ಸಾಮಲ್ಲೂ ನೀಟಾಗಿ ಬರಿಬೋದು. ಆ್ಯಂಡ್ ಹ್ಯಾಂಡ್ ರೈಟಿಂಗು ಇಂಪ್ರೂವ್ ಮಾಡ್ಕೋಬೇಕಂತೆ. ನನ್ನ ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಚೆನ್ನಾಗಿ
ಚೆನ್ನಾಗಿಲ್ಲ, ಅದರಲ್ಲೂ ಈಗೀಗ ಕರ್ಸಿವ್ ರೈಟಿಂಗ್ ಇಂಗ್ಲೀಷು ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕೂಲಲ್ಲಿ ಕನ್ನಡ ಅಷ್ಟಕ್ಕಷ್ಟೇ ಅನ್ನೋ ಥರ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಪ್ರಾಕ್ಟೀಸ್ ಜಾಸ್ತಿನೇ ಮಾಡ್ಬೇಕು ನಾನು. ಸೊ ಈ ಥರ ನಾನು ಓದಿ ನಾನು ಏನು ಅರ್ಥ ಮಾಡಿಕೊಂಡೆ ಅದ್ರ ಪ್ರಕಾರ ಪಾಯಿಂಟ್ಸ್ನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಇವಾಗ ಈಸಿ ಅಂತ ಅನ್ನಿಸ್ತಿದೆ, ಯಾಕಂದರೆ ಇದೆಲ್ಲ ನಾವೇನು ಹೊಸದಾಗಿ ಓದ್ತಾ ಇರೋದಲ್ಲ. ಸೊ ನಾವು ಹೈಸ್ಕೂಲ್ ಪ್ರೈಮರಿ ಸ್ಕೂಲಲ್ಲಿ ಏನು ಓದಿದ್ವೋ ಅದನ್ನೇ ಮತ್ತೆ ಓದ್ತಾ ಇದ್ದೀವಿ. ಕೆಲವೊಂದಷ್ಟು ಟಾಪಿಕ್ಗಳು ಹೌದು ಇದನ್ನು ನಾನು ಕೇಳಿದ್ದೆ ಇದನ್ನು ನಾನು ಓದಿದ್ದೆ ಅಂತ ಅನಿಸುತ್ತೆ, ಬಟ್ ಕೆಲವೊಂದು ನಿಜವಾಗ್ಲೂ ಇದನ್ನೆಲ್ಲ ಓದಿದ್ವಾ ಅನ್ನೋ ಥರ ಫೀಲ್ ಬರೋ ಥರನೂ ಇದೆ. ಎಸ್ಪೆಷಲಿ ನನಗೆ ಜಿಯೋಗ್ರಫಿ ಆ ಥರ ಆಯಿತು, ಏನಪ್ಪ ಇದನ್ನು ನಾನು ಹೇಗೆ ಓದಿ ಪಾಸ್ ಮಾಡಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆದಷ್ಟು ನಮಗೆ ಕೆಲವೊಂದಷ್ಟು ಪೋರ್ಷನ್ಸ್ ಟಫ್ ಅಂತ ಅನಿಸುತ್ತೆ, ಅಥವಾ ಕೆಲವೊಂದಷ್ಟು ಮೆಮೊರಿನಲ್ಲಿ ಉಳಿಯಲ್ಲ ಅಂತ ಅನಿಸುತ್ತೆ, ಅದ್ರ ಕಡೆ ಇನ್ನೂ ಜಾಸ್ತಿ ಫೋಕಸ್ ಮಾಡಿ ಓದೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ಇವಾಗ ಸೋಷಿಯಲಲ್ಲಿ ಒಂದು ಬುಕ್ಕಲ್ಲೇ 5 ಪಾರ್ಟ್ಸ್ ಇರುತ್ತೆ, ಹಿಸ್ಟ್ರಿ ಇರುತ್ತೆ, ಸಿವಿಕ್ಸ್ ಇರುತ್ತೆ, ಸೋಷಿಯಾಲಜಿ ಇರುತ್ತೆ, ಜಿಯೋಗ್ರಫಿ ಇರುತ್ತೆ, ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಒಂದು ವ್ಯವಹಾರ ಶಾಸ್ತ್ರ ಅಂತ ಏನೋ ಅದು ಒಂದು ಕೊಟ್ಟಿದ್ದಾರೆ, ಒಂದೊಂದು ಎರಡೆರಡು ಲೆಸನ್ ಸಹ ಇರುತ್ತೆ. ಸೊ ಈ ಥರ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಒಂದು ಅನುಕೂಲ ಏನು ಅಂದರೆ ಒಂದೊಂದು ಪಾರ್ಟಲ್ಲಿ ಪಾರ್ಟ್ಸ್ಗೆ ಸಂಬಂಧಪಟ್ಟಾಗೆ 3 ಲೆಸನ್ 4 ಲೆಸನ್ ಅಷ್ಟೇ ಇರೋದ್ರಿಂದ ತುಂಬ ಹೆವಿ ಅನ್ಸಲ್ಲ, ಆರಾಮ್ಸೆ ಓದ್ಕೊಂಡು ಹೋಗ್ಬೋದು. ಆ ಥರ ಇರೋದ್ರಿಂದ ನನಗೆ ಸ್ವಲ್ಪ ಈಸಿ ಅಂತ ಅನ್ನಿಸ್ತು. ಆ್ಯಂಡ್ ಇನ್ನು ಕೆಲವರು ಬೇರೆ ಬೇರೆ ಆಥರ್ಸ್ದು ಬುಕ್ನ ರೆಫರ್ ಮಾಡು ಅಂತ ಹೇಳಿದ್ರು, ಬಟ್ ನನಗದು ಹೇಗೆ ಅಂತ ಅರ್ಥ ಆಗಲಿಲ್ಲ. ಆ ಥರ ರೆಫರ್ ಮಾಡಿದ್ರೆ ಹಿಸ್ಟ್ರಿ ಒಂದು ರೆಫರ್ ಮಾಡ್ಬೋದು ನಾವು, ಉಳಿದ ಹಾಗೆ ಯಾವುದನ್ನು ರೆಫರ್ ಮಾಡೋದು ಅಂತ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಓಕೆ, ಬಟ್ ಆಥರ್ಸ್ ನೇಮ್ನ ನಾನು ಇಟ್ಕೊಂಡಿದ್ದೀನಿ, ಬೈ ಚಾನ್ಸ್ ಟೈಮ್ ಸಿಕ್ಕರೆ ಆದರೆ ಓದೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅದರ್ವೈಸ್ ನಾನು 6th to 10th ಏನಿದೆ ಬುಕ್ಸ್ ಇದರಲ್ಲೇ ಥರೋ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ನಿಮಗೆ ಯಾರ್ಯಾರು ನೆಗೆಟಿವ್ ಥಾಟ್ಸ್ನ ನಿಮ್ಮ ತಲೆಗೆ ತುಂಬ್ತಾರೋ ಅವರಿಂದ ದೂರ ಇರಿ. ಪಾಸಿಟಿವ್ ಥಾಟ್ಸ್ ಕೊಡೋರು, ನಿಮಗೆ ನಾಲೆಡ್ಜ್ನ ಶೇರ್ ಮಾಡೋರು, ನಿಮ್ಮ ನಾಲೆಡ್ಜ್ ಇಂಪ್ರೂವ್ ಮಾಡೋರು ಅಂಥವ್ರ ಜೊತೆ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡಿ ನಿಮ್ಮ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ತುಂಬ ಯೂಟ್ಯೂಬ್ ವಿಡಿಯೋಗಳು ಬಂದಿದ್ದಾವೆ, ಪ್ರೀವಿಯಸ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿರೋವಂಥದ್ದು ಎಲ್ಲ ಸಬ್ಜೆಕ್ಟ್ ವೈಸ್ ಕ್ವಶನ್ ಪೇಪರ್ಸ್ನೂ ಅವ್ರು ಸಾಲ್ವ್ ಮಾಡಿದ್ದಾರೆ. ಮತ್ತು ಯಾವ ಥರ ಬರೀಬೇಕು, ರೈಟಿಂಗ್ ಸ್ಕಿಲ್ ಹೇಗಿರಬೇಕು, ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಒಂದಕ್ಕಿಂತ ಒಂದು ವಿಡಿಯೋ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಹಾಗಾಗಿ ಆದಷ್ಟು ಅದನ್ನು ಸಹ ನೀವು ನೋಡಿದ್ರೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಆಲ್ಮೋಸ್ಟ್ ಡೈಲಿ 2 to 3 ವಿಡಿಯೋಸ್ನ ನೋಡ್ತೀನಿ, ಸಮ್ಟೈಮ್ಸ್ ನೋಡೋದಕ್ಕಾಗಲ್ಲ, ಬಟ್ ಆ ಥರ ವಿಡಿಯೋಸ್ನ ರೆಫರ್ ಮಾಡಿದ್ರೆ ನಿಮಗಿನ್ನೂ ತುಂಬ ಒಳ್ಳೆಯದು. ಅವರು ಯಾವ್ಯಾವ ಕ್ವಶನ್ ರಿಪೀಟ್ ಆಗುತ್ತೆ ಅಂತಲೂ ಸಹ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ಮಧ್ಯಾಹ್ನ ಊಟ ಟೈಮ್ 1:40 ಆಗಿತ್ತು. ಊಟ ಮಾಡಿಕೊಂಡು ಆನಂತರ ಓದೋದಕ್ಕೆ ಬರೋಣ ಅಂತ ಅಂದ್ಕೊಂಡೆ. ಸೊ ಸಾಂಬಾರು ಇತ್ತು, ಅನ್ನನೂ ಸಹ ಮಾಡಿಟ್ಟಿದ್ದೆ. ಆ್ಯಂಡ್ ಊಟ ಆದಮೇಲೆ ತಕ್ಷಣ ಓದೋದಕ್ಕೆ ಕೂತ್ಕೊಂಡ್ರೆ ಡೆಫಿನೆಟ್ಟಾಗಿ ನಿದ್ದೆ ಬರುತ್ತೆ. ಆ್ಯಂಡ್ ನಾರ್ಮಲ್ ಡೇಸಲ್ಲಿ ನೈಟು ನಿದ್ದೆ ಬರೋಲ್ಲ, ಆದರೆ ಈ ಓದಬೇಕು ಅಂತ ತಲೆಗೆ ಬಂದಾಗಿಂದ ಬುಕ್ ನೋಡಿದ್ರೆ ನಿದ್ದೆ ಬರೋ ಥರ ಆಗ್ತಿದೆ. ಹಾಗಾಗಿ ಸ್ವಲ್ಪ ಮಜ್ಜಿಗೆ ಕುಡಿದ್ರೆ ಡೈಜೆಸ್ಟ್ ಆಗುತ್ತೆ, ಜೊತೆಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ನೀರು ಮಜ್ಜಿಗೆ ಥರ ಮಾಡ್ಕೋತಾ ಇದ್ದೀನಿ, ಇಂಗು ಮತ್ತು ಉಪ್ಪನ್ನು ಹಾಕಿ. ಯಾರ್ಯಾರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದರೂ ಇರುತ್ತೋ ಅಥವಾ ಹೊಟ್ಟೆ ಭಾರ ಅಂತ ಅನಿಸುತ್ತೋ ಈ ಥರ ನೀರು ಮಜ್ಜಿಗೆಗೆ ಸ್ವಲ್ಪ ಉಪ್ಪು ಮತ್ತು ಇಂಗನ್ನು ಹಾಕ್ಕೊಂಡು ಕುಡೀರಿ. 2 to 3 ಮಿನಿಟ್ಗೆಲ್ಲ ನಿಮಗೆ ತುಂಬ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಆ್ಯಂಡ್ ನಾನು ಇವಾಗ ಮಜ್ಜಿಗೆ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ ನಮ್ಮ ಮನೇಲಿ ಇವ್ರು ಇಬ್ಬರು ಶುರು ಹೊಟ್ಕೊಂಡ್ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಟಿವಿ ನೋಡೋದಕ್ಕೆ ಕೂತ್ಕೊಂಡ್ರೆ ಓದೋಗು ಓದೋಗು ನಮ್ಮನ್ನ ಬೈತಿದೆಯಲ್ಲ ಮೊದಲು ಅಂತ ಅವರೇ ರೂಮಿಗೆ ಕಳಿಸ್ತಿದ್ದಾರೆ ಮಕ್ಕಳು, ಆ ಥರ ಆಗಿಬಿಟ್ಟಿದೆ. ಸೊ ಮತ್ತೆ ಈಗ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ಸ್ಟಡೀಸ್ ಕಡೆಗೆ ಕೂತ್ಕೊಂಡಿದ್ದೀನಿ ಇವಾಗ ಓದೋದಕ್ಕೆ. ಸೊ ನಾನು ಆವಾಗಲೇ ಹಿಸ್ಟ್ರಿ ಮುಗಿಸಿದ್ದೆ, ಆ್ಯಂಡ್ ಇವಾಗ ನಾನು ಸಿವಿಕ್ಸ್ನ ತಗೊಂಡಿದ್ದೀನಿ ಓದೋದಕ್ಕೆ. ಸೊ ಇವಾಗ 4 ಗಂಟೆ ಆಗಿದೆ, ಮಕ್ಕಳಿಗೆ ಸ್ನ್ಯಾಕ್ಸ್ ಮತ್ತು ಟೀ ಕೊಡಬೇಕು, ಜೊತೆಗೆ ನನಗೂ ಸ್ವಲ್ಪ ಫ್ರೆಶ್ ಆಗಬೇಕಂತ ಅನ್ನಿಸ್ತು. ಹಾಗಾಗಿ ಫೇಸ್ ವಾಶ್ ಮಾಡ್ತಾ ಇದ್ದೀನಿ, ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದ್ದಷ್ಟೇ. ಆ್ಯಂಡ್ ಹಾಲಿಡೇಸಲ್ಲಿ ನಾನು ಮುಖಕ್ಕೆ ಯಾವುದೇ ಥರದ ಕ್ರೀಮ್ ಏನೂ ಅಪ್ಲೈ ಮಾಡೋದಿಲ್ಲ, ಜಸ್ಟ್ ಫೇಸ್ ವಾಶ್ ಮಾಡ್ತೀನಿ, ಬಿಟ್ಟರೆ ಸ್ವಲ್ಪ ಬಾದಾಮ್ ಆಯಿಲ್ ಇಲ್ಲಾಂದರೆ ಕೊಕೊನಟ್ ಆಯಿಲ್ನ ಹಾಕ್ತೀನಿ. ಈವನ್ ಮಾಯಿಶ್ಚರೈಸರು ಸಹ ನಾನು ಅಪ್ಲೈ ಮಾಡೋದಿಲ್ಲ ಈ ಟೈಮಲ್ಲಿ. ಸೊ ಇವಾಗ ಫೇಸ್ ವಾಶ್ ಆಗಿ ಟೀ ಇಟ್ಟಿದ್ದೆ, ಅದು ಸ್ವಲ್ಪ ಕುದಿಯೋ ತನಕ ಇನ್ನೊಂದು ಲಾಸ್ಟ್ ಚಾಪ್ಟರ್ ಇತ್ತು, ಅದನ್ನು ಕಂಪ್ಲೀಟ್ ಮಾಡಿದ್ರೆ ಸಿವಿಕ್ಸ್ ಮುಗಿಯುತ್ತೆ, ಅದಕ್ಕೋಸ್ಕರ ಮತ್ತೆ ವಾಪಸ್ ಬಂದೆ. ಪೂರ್ವಿ ಅಲ್ಲಿ ನೋಡ್ಕೋತಾ ಇದ್ಲು ಗ್ಯಾಸ್ ಸ್ಟವ್ ಹತ್ರ. ಆ್ಯಂಡ್ ದಿಸ್ ಇಸ್ ದ ಲಾಸ್ಟ್ ಲೆಸನ್, ದೇಶದ ರಕ್ಷಣೆ, ಇದನ್ನು ಓದಿ ಆನಂತರ ನಾನು ಟೀ ಕುಡಿಯೋಕೆ ಹೋಗ್ತೀನಿ. ಸೊ
ಈ ರೀತಿ ಇತ್ತು ನನ್ನ ಸ್ಟಡಿ ರುಟೀನ್ ಅಂಡ್ ಫ್ರಮ್ ಮಾರ್ನಿಂಗ್ ಟು ಈವ್ನಿಂಗ್ ಯಾವ ರೀತಿ ಇತ್ತು ಅಂತ. ಈವ್ನಿಂಗ್ ಅಂತಂದರೆ 5 ಗಂಟೆ ಆದಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸ್ ಟೀ ಟೈಮ್ ಈ ಥರ ಬರುತ್ತೆ, ಅದಾದಮೇಲೆ ಅಡುಗೆ ಮಾಡ್ತೀನಿ ನೈಟ್ ಡಿನ್ನರ್ಗೆ. ಸೊ ಹೀಗೆ ಟೈಮ್ ಸ್ವಲ್ಪ ಬೇಗನೆ ಹೋಗುತ್ತೆ. ಬೈ ಚಾನ್ಸ್ 8 to 9:30 ಏನಿದೆ ಈ ಟೈಮಲ್ಲಿ ಒಂದಷ್ಟು ಓದಿದರೆ ಓದ್ಬೋದಷ್ಟೆ. ಸೊ 9:30 ಆಫ್ಟರ್ ಊಟ ಆಗಿ ಮತ್ತೆ ಮನೆ ಕೆಲಸ, ಹಾಗಾಗಿ ಅಲ್ಲಿಗೆ ಸ್ಟಡೀಸ್ ಮುಗಿಯುತ್ತೆ. ಅಲ್ಲಿಗೆ ಓದೋದು ಅದ್ರ ಮೇಲೆ ಓದೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ತನಕನೂ ನಾನು ನಿದ್ದೆಗೆಟ್ಟು ಅಥವಾ ಬೆಳಿಗ್ಗೆ ಬೇಗ ಎದ್ದು ಓದಿರೋದೆಲ್ಲ ಕಡಿಮೆ, ಅದು ಅಭ್ಯಾಸ ಇಲ್ಲ ನನಗೆ. ಇರೋ ಟೈಮ್ ಏನಿದೆ ಅದರಲ್ಲೇ ಆದಷ್ಟು ಕವರ್ ಮಾಡೋದಕ್ಕೆ, ಆ ಟೈಮ್ನ ಯೂಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆ್ಯಂಡ್ ಇವಾಗ ನಾನು ಯಾವ್ಯಾವ ಬುಕ್ಕನ್ನು ರೆಫರ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಎಸ್, ಫಸ್ಟ್ ಬುಕ್ಕು ಇದು ನೋಡ್ತಾ ಇರ್ಬೋದು ನೀವು. ಇದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಹಾಗೂ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ. ಸೊ ಇದರಲ್ಲಿ ನಾವು ಡಿ ಎಡ್ ಯಾರ್ಯಾರು ಮಾಡಿರ್ತೀರಾ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ. ಫಸ್ಟ್ ಡಿ ಎಡ್ ಅಲ್ಲಿ ಇದ್ದಂಥ ED1, ED2, ED3, ED4 ಕಂಪ್ಲೀಟ್ ಸಿಲೆಬಸ್ ಇದರಲ್ಲಿ ಇದೆ, ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ಸು ಸಹ ಇದೆ. ನಾನು ಟೆಟ್ದು ಫಸ್ಟ್ ಪೇಪರ್, ಸೆಕೆಂಡ್ ಪೇಪರ್ ಮತ್ತು ನಂದು ಬಿ ಎಡ್ ಎಂಟ್ರೆನ್ಸ್ ಎಕ್ಸಾಮ್ ಏನಿತ್ತು ಪ್ರತಿಯೊಂದಕ್ಕೂ ನಾನು ರೆಫರ್ ಮಾಡಿದ್ದು ಇದೊಂದೇ ಬುಕ್, ಯು ಬಿಲೀವ್ ಆರ್ ನಾಟ್. ಸೊ ಇದೊಂದು ಬುಕ್ನ ಮಾತ್ರ ನಾನು ರೆಫರ್ ಮಾಡಿದ್ದು. ಇವಾಗಲೂ ಏನು ಸಿ ಇ ಟಿ ಕಾಲ್ ಆಗಿದೆ, ಇದರಲ್ಲಿ ಫಸ್ಟ್ ಪೇಪರ್ ಇದೆ ಅಲ್ಲ, ಸೊ ಕಾಮನ್ ಪೇಪರ್ ಇದೆಯಲ್ಲ, ಸೊ ಅದಕ್ಕೆ ಈ ಬುಕ್ಕು ಸಾಕಂತ ಅನಿಸುತ್ತೆ. ಬಿಕಾಸ್ ಇದರಲ್ಲಿ ಕನ್ನಡ ಗ್ರಾಮರ್ ಪಾಯಿಂಟ್ಸ್ ಇದೆ, ಜೊತೆಗೆ ಕಂಪ್ಯೂಟರ್ ಬಗ್ಗೆನೂ ಸಹ ನಮಗೆ ಆ್ಯಸ್ ಎ ಟೀಚರ್ಗೆ ಎಷ್ಟು ಇನ್ಫಾರ್ಮೇಷನ್ ಬೇಕೋ ಅಷ್ಟು ಇನ್ಫಾರ್ಮೇಷನ್ ಇದರಲ್ಲಿದೆ, ಬಟ್ ಕರೆಂಟ್ ಇಶ್ಯೂಸ್ ಇದರಲ್ಲಿ ಇಲ್ಲ. ಸೊ ಕರೆಂಟ್ ಇಶ್ಯೂಸ್ಗೋಸ್ಕರ ನಾವು ಡೈಲಿ ನ್ಯೂಸ್ ಪೇಪರ್ಸ್ ಏನು ಓದ್ತೀವಿ ಅಥವಾ ಟಿ ವಿ ಚಾನಲ್ಸ್, ನ್ಯೂಸ್ ಚಾನಲ್ಸ್ ಏನು ನೋಡ್ತೀವಿ ಅದೇ ಎನಫ್ ಅಂತ ಅನಿಸುತ್ತೆ. ಬೈ ಚಾನ್ಸ್ ಅದು ಸಾಕಾಗಿಲ್ಲ ಅಂತ ಅಂದರೆ, ಕರೆಕ್ಟ್ ಇನ್ಫಾರ್ಮೇಷನ್ ಬೇಕು ಅಂದರೆ ಕರೆಂಟ್ ಇಶ್ಯೂಸ್ಗೆ ನಾವು ಸ್ಪರ್ಧಾ ಸ್ಫೂರ್ತಿ ಅಥವಾ ಸ್ಪರ್ಧಾ ವಿಜೇತ ಈ ಥರ ಬುಕ್ನ ಕಲೆಕ್ಟ್ ಮಾಡಿಕೊಂಡು ಓದ್ಕೋಬೋದು. ಇದು ಕರೆಂಟ್ ಇಶ್ಯೂಸೇ, ಕರೆಂಟ್ ಇಶ್ಯೂಸ್ಗೆ. ಅದನ್ನು ಬಿಟ್ಟು ನಾನು ಆಗಲೇ ಹೇಳಿದಾಗೆ ಪೇಪರ್ 1 ಏನಿದೆ, ಸಾಮಾನ್ಯ ಕನ್ನಡ, ಇಂಗ್ಲೀಷ್ ಮತ್ತು ಯಾವ್ದ್ಯಾವುದು ಸಬ್ಜೆಕ್ಟ್ಸ್ ಎಲ್ಲ ಕಾಮನ್ ಆಗಿ ಬರುತ್ತೆ, ಸೊ ಅದಕ್ಕೆ ಈ ಬುಕ್ಕು ಸಾಕು ಅಂತ ಅನಿಸುತ್ತೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಶಿಶು ಮನೋವಿಜ್ಞಾನ ಮತ್ತು ವಿಕಸನ, ಕನ್ನಡ, ಇಂಗ್ಲೀಷ್, ಪರಿಸರ ಅಧ್ಯಯನ, ಗಣಿತ, ಮತ್ತು ಹಾಗೆ ಕೆಲವೊಂದಷ್ಟು ಕ್ವಶನ್ ಪೇಪರ್ ಮಾಡೆಲ್ಸು ಸಹ ಇದೆ. ಜೊತೆಗೆ ನೋಡಿ, ಡಿ ಎಸ್ ಸಿ ಆರ್ ಟಿ ಅವ್ರು ಕೊಟ್ಟಿರೋಂತಹ ಕ್ವಶನ್ ಪೇಪರ್ಸು ಸಹ ಇದರಲ್ಲಿ ಇದೆ. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ತೀನಿ. ನಾನು ಆಗಲೇ ಹೇಳಿದಾಗೆ ನಾನು ಏನೀಗ ಇವಾಗ ನಾನು ಪೇಪರ್ 1 ಟೆಟ್ ಪೇಪರ್ 2 ಜೊತೆಗೆ ಬಿ ಎಡ್ ಎಂಟ್ರೆನ್ಸ್ ಎಕ್ಸಾಮು ಸಹ ಕೇವಲ ಇದೊಂದು ಬುಕ್ನ ರೆಫರ್ ಮಾಡಿನೇ ಬರೆದಿದ್ದು, ಆ್ಯಂಡ್ 3ರಲ್ಲೂ ನಾನು ಸಕ್ಸೀಡ್ ಆಗಿದ್ದೀನಿ. ಸೊ ನೀವಾಗ ಸ್ಟಡಿ ಮಾಡ್ತಿದ್ದೀರಾ ಸ್ಟಡಿ ಮೆಟೀರಿಯಲಲ್ಲಿ, ಅದರಲ್ಲಿ ಇದು ಒಂದನ್ನು ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದನ್ನು ನೋಡ್ತಾ ಇರ್ಬೋದು, ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಮೈಸೂರಲ್ಲಿ 5 ಇಯರ್ಸ್ ಬ್ಯಾಕ್ ಅಂತ ಅನಿಸುತ್ತೆ. ನಾನು ಇದನ್ನು ಪರ್ಚೇಸ್ ಮಾಡಿದ್ದು ತುಂಬಾ ಒಳ್ಳೆ ಬುಕ್ಕು, ನಿಮಗೆ ಎಲ್ಲ ಥರದ ಇನ್ಫಾರ್ಮೇಷನು ಸಹ ಸಿಗುತ್ತೆ, ಇಲ್ಲೇ ಏನೇನು ಸಿಲೆಬಸ್ ಇದೆ ಅಂತಲೂ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆದಷ್ಟು ಈ ಬುಕ್ ಸಿಕ್ಕರೆ ಪರ್ಚೇಸ್ ಮಾಡಿ. ಆ್ಯಂಡ್ ಇದರ ರೇಟು ಐ ಥಿಂಕ್ ನಾನು 450 ಸಮಥಿಂಗ್ ಏನೋ ಕೊಟ್ಟೆ ಅಂತ, ಸಾರಿ 350 ರುಪೀಸ್, ಇದಕ್ಕೆ ಜಸ್ಟ್ 350 ರುಪೀಸ್. ನಾನು ಆಗಲೇ ಹೇಳಿದಾಗೆ ಪ್ರತಿಯೊಂದು ಇನ್ಫಾರ್ಮೇಷನು ಇದೆ, ಕಂಪ್ಲೀಟ್ ನೀವು ಡಿ ಎಡ್ನ ಓದಿದಾಗೇ ಆಗುತ್ತೆ ಈ ಬುಕ್ನ ರೆಫರ್ ಮಾಡಿದ್ರೆ. ಎಸ್ಪೆಷಲಿ ಕನ್ನಡ ಗ್ರಾಮರ್ ಪಾಯಿಂಟ್ಸ್ ಏನಿದೆ, ಲೆಟರ್ ರೈಟಿಂಗ್ ಇರ್ಬೋದು, ಗ್ರಾಮರ್ ಪಾಯಿಂಟ್ಸ್, ಸಮಾಸ, ಸಂಧಿಗಳು, ಅದೇನೋ ತತ್ಸಮ, ತದ್ಭವ, ಪ್ರತಿಯೊಂದು ಇಂಚಿಂಚು ಗ್ರಾಮರ್ ಪಾಯಿಂಟ್ಸ್ ಇದರಲ್ಲಿದೆ, ತುಂಬ ಈಸಿ ಮೆಥಡಲ್ಲಿ ಹೇಳಿದ್ದಾರೆ. ಜೊತೆಗೆ ಏನದು ಪರ್ಟಿಕ್ಯುಲರ್ ಆಗಿ ಯಾವುದೇ ಕನ್ನಡದಲ್ಲಿ ಬರತಕ್ಕಂತಹ ಮೇನ್ ಇಂಪಾರ್ಟೆಂಟ್ ಕೃತಿಗಳು, ಸಾಹಿತಿಗಳು, ಮತ್ತೆ ಅವ್ರಿಗೆ ಬಂದಂತಹ ಪ್ರಶಸ್ತಿಗಳು, ಪ್ರತಿಯೊಂದು ಇನ್ಫಾರ್ಮೇಶನ್ ಇದೆ. ಸೊ ಈ ಬುಕ್ನ ನಾನು ರೆಫರ್ ಮಾಡ್ತೀನಿ. ಅಂಡ್ ನೆಕ್ಸ್ಟ್ ನಾನು ರೆಫರ್ ಮಾಡ್ತಿರೋದು ಆಸ್ ಅ ಸೋಷಿಯಲ್ ಟೀಚರ್ ಆಗಿ ಸೋಷಿಯಲ್ ಸಂಬಂಧಪಟ್ಟಾಗೆ ನಾನು ಬುಕ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ 6th to PU ತನಕನೂ ಬುಕ್ಸ್ನ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ, ಬಟ್ ನನಗೆ ಸದ್ಯಕ್ಕೆ ಈಗ ಅವೈಲೇಬಲ್ ಇರೋದು 6th to 10th ತನಕ ನನ್ನ ಹತ್ರ ಸೋಷಿಯಲ್ ಬುಕ್ಸ್ ಇದೆ. ಆ್ಯಂಡ್ ಇವಾಗ ಪಾರ್ಟ್ 1, ಪಾರ್ಟ್ 2 ಆ ಥರ ಸೋಷಿಯಲ್ ಬುಕ್ಸ್ನ ಡಿವೈಡ್ ಮಾಡಿದ್ದಾರೆ. ಇದು ಒಂದು ಯೂಸ್ ಏನಾಯಿತು ಅಂದರೆ ನನಗೆ ತುಂಬ ಹೆವಿ ಅಂತ ಅನ್ನಿಸ್ಲಿಲ್ಲ. ಓಕೆ, ಆ ಪಾರ್ಟ್ 1 ಮುಗಿಸಿದಾಗ ಸ್ವಲ್ಪ ರಿಲ್ಯಾಕ್ಸ್, ಯಾಕಂದರೆ 3 lesson, 4 lesson, 5 lesson ಹಾಗೆ ಇತ್ತು. ಸೊ ಹಾಗಾಗಿ ನಾನು 8th ಸೋಷಿಯಲ್ ಮುಗಿಸಿದ್ದೀನಿ, ದೆನ್ 9th ಸೋಷಿಯಲ್ ಪಾರ್ಟ್ 2ನಲ್ಲಿದ್ದೀನಿ. ಪಾರ್ಟ್ 2ನಲ್ಲಿ ಹಿಸ್ಟ್ರಿ ಮತ್ತು ಸಿವಿಕ್ಸ್ ಎರಡು ಮುಗ್ದಿದೆ. ಸೊ ಈ ಥರ ನಾನು ಸ್ಟಡಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಆದಷ್ಟು. ಆ್ಯಂಡ್ ಮೇನ್ಲಿ ನಾನು ನಿಮ್ಗೆ ಆಗಲೇ ಹೇಳಿದಾಗೆ ಕೀ ಪಾಯಿಂಟ್ಸ್ನ ನೋಟ್ ಮಾಡ್ಕೋತಾ ಇದ್ದೀನಿ.
ಓದೋದು ಅಂದರೆ ಸುಮ್ಮನೆ ಓದ್ಕೊಳೋದ್ರೆ ದೆರ್ ಇಸ್ ನೋ ಯೂಸ್. ಅಟ್ಲೀಸ್ಟ್ ನಾವು ಕೀ ಪಾಯಿಂಟ್ಸ್ನ ಮಾಡ್ಕೊಂಡ್ರೆ ಎಕ್ಸಾಮ್ ಹಿಂದಿನ ದಿನ ಒಂದ್ಸಾರಿ ರೀಕಾಲ್ ಮಾಡೋದಕ್ಕೆ ಈಸಿ ಆಗುತ್ತೆ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ. ಸೊ ಹಾಗಾಗಿ ಕೀ ಪಾಯಿಂಟ್ಸ್ನ ಹಾಕ್ಕೊಂಡು ಓದ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ಎಕ್ಸ್ಟ್ರಾ ಬುಕ್ಸ್ನ ನಾನು ನೋಡೋದು ತೋರಿಸೋದಾದರೆ, ಸೊ ನೋಡಿ ಇದೆಲ್ಲ ಸೋಷಿಯಲ್ ಬುಕ್ಸ್, ನಾನು ಕಲೆಕ್ಟ್ ಮಾಡ್ಕೊಂಡಿರುವಂಥ ಸೋಷಿಯಲ್ ಬುಕ್ಸು. ಪಾರ್ಟ್ ಒನ್ ಪಾರ್ಟ್ ಟು ಎಲ್ಲ ಪಾರ್ಟ್ ಒನ್ ಪಾರ್ಟ್ ಟು ಹಾಗೆ ಇದೆ. ಆ್ಯಂಡ್ ಇನ್ನೊಂದು ನನಗನ್ಸಿದ್ದು, 9th 10th ಸೋಷಿಯಲ್ ಬುಕ್ಸ್ಗಿನ್ನ 8th ಸೋಷಿಯಲ್ ಹೆವಿ ಟಫ್ ಇದೆ, ಎಸ್ಪೆಷಲಿ ಜಿಯೋಗ್ರಫಿ ಅಂತೂ ತುಂಬಾ ಟಫ್ ಇದೆ. ಆ್ಯಕ್ಚುಲಿ ಇದೆಲ್ಲ ನಾವು ಓದಿದ್ದೆ, ಇಲ್ಲಿ ಓದ್ತಾ ಇರುವಾಗ ಇದೆಲ್ಲ ಕೇಳಿದ್ದೀನಲ್ಲ ಅನ್ನೋ ಫೀಲ್ ಇತ್ತು. ಕೆಲವೊಂದಷ್ಟು ವಿಷಯಗಳು ನಮಗೂ ಗೊತ್ತಿರುತ್ತೆ, ಬಟ್ ಜಿಯೋಗ್ರಫಿ ಮಾತ್ರ ಯು ಬಿಲೀವ್ ಆರ್ ನಾಟ್ ನನಗೆ ಇದನ್ನು ನಾನು ಓದಿ ಪಾಸ್ ಆದ್ನ ಅಂತ ಅನ್ನಿಸ್ಬಿಟ್ಟು. ಜಿಯೋಗ್ರಫಿ ಆ ಥರ ಇದೆ, ಎಸ್ಪೆಷಲಿ 8th ನೈನ್ತ್ ಆನ್ವರ್ಡ್ಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ 8th ಪಾರ್ಟ್ ಟೂನು ಓಕೆ ಸೋ ಜಿಯೋಗ್ರಫಿ, ಬಟ್ ಪಾರ್ಟ್ 1 ಇದೆ ಹೆವಿ ಅಂತ ಅನ್ನಿಸ್ತು. ಜಸ್ಟ್ 3 ಲೆಸನ್ ಇದೆ, ಏನು ಓದ್ತೀರಾ ಅದು ತಲೆಯಲ್ಲೇ ಇರಲ್ಲ, ಆ ಥರ ಇದೆ ಜಿಯೋಗ್ರಫಿ. ಆ್ಯಂಡ್ ನಾನು ಈಗ ಕೇಳಿರೋ ಇನ್ಫಾರ್ಮೇಷನ್ ಪ್ರಕಾರ ಆ್ಯಂಡ್ ಕೆಲವೊಂದಷ್ಟು ಯೂಟ್ಯೂಬ್ ವೀಡಿಯೋಸು ಇದಕ್ಕೆ ಈ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ನೋಡಿರೋ ವೀಡಿಯೋಸ್ ಪ್ರಕಾರ ಜಿಯೋಗ್ರಫಿನಲ್ಲಿ ಜಾಸ್ತಿ ಕ್ವಶನ್ಸ್ ಬರುತ್ತೆ. ಅಲ್ಲಿ ಜಸ್ಟ್ ಪರ್ಟಿಕ್ಯುಲರ್ ಆನ್ಸರ್ನ ಕೇಳ್ತಾರೆ, ಮ್ಯಾಥ್ಸ್ ಹೇಗೆ ಪರ್ಟಿಕ್ಯುಲರ್ ಆಗಿರುತ್ತೋ ಅದೇ ಥರ. ಬಟ್ ಸ್ವಲ್ಪ ಅದನ್ನು ಏನಾದರೂ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ, ಬಟ್ ಆದಷ್ಟು ಜಿಯೋಗ್ರಫಿಗೆ ಜಾಸ್ತಿ ಫೋಕಸ್ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಆ್ಯಂಡ್ ನಾನು ಸಿ ಇ ಟಿ ಬರೀತಾ ಇರೋದು ಫಸ್ಟ್ ಟೈಮ್, ಸೊ ನನ್ನ ನಾಲೆಡ್ಜ್ ಆ್ಯಸ್ ಪರ್ ಮೈ ನಾಲೆಡ್ಜ್ ಹೇಗಿದೆ ಹಾಗೆ ಓದ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಬುಕ್ ಇದೆ, ಇದು ನನಗೆ ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರು ಕೊಟ್ಟಿದ್ದು, ಭಾರತದ ಇತಿಹಾಸ ಅಂತ. ಕಂಪ್ಲೀಟ್ ಇಂಡಿಯನ್ ಹಿಸ್ಟ್ರಿ ಇದೆ ಇದರಲ್ಲಿ. ನನಗೆ ಈ ಪುಟ್ ಪುಟ್ ಅಕ್ಷರಗಳಿದ್ರೆ ಓದೋದಕ್ಕೆ ಸ್ವಲ್ಪ ಭಯ, ಬೇಗ ಮುಗಿಯಲ್ಲ ಅಂತ, ಬಟ್ ಓದ್ತಾ ಇದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ರಿಲೇಟೆಡ್ ಇದೆ. ಇದ್ರ ಜೊತೆಗೆ ಪಿ ಯು ಸಿದು ನಿಮಗೆ ಏನಾದರೂ ಸೋಷಿಯಲ್ ಬುಕ್ಸ್ ಸಿಕ್ಕರೆ ಅದು ಡಿಫ್ರೆಂಟ್ ಆಥರ್ಸ್ದು ಬೇರೆ ಬೇರೆ ಬುಕ್ಸ್ ಇರುತ್ತೆ, ಆ್ಯಂಡ್ ಸಬ್ಜೆಕ್ಟ್ ವೈಸ್ ಬುಕ್ಸ್ಗಳು ಬರ್ತವೆ, ಆದಷ್ಟು ಅದನ್ನು ಕಲೆಕ್ಟ್ ಮಾಡಿಕೊಂಡು ಓದೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇಲ್ಲಿ ಯಾವುದೇ ಬುಕ್ಕನ್ನು ನಾನು ಇದು ಓದ್ತಾ ಇದ್ದೀನಿ ನೀವು ಇದೇ ಓದಿ ಅಂತ ಹೇಳ್ತಾ ಇಲ್ಲ, ನಾನು ಇದನ್ನು ಓದ್ತಾ ಇದ್ದೀನಿ, ಸಾಧ್ಯ ಆದರೆ ನನಗೆ ಯಾವ ಥರ ಯೂಸ್ ಆಗಿದೆ ಅದನ್ನು ಹೇಳಿದ್ದೀನಿ. ಸೊ ನಿಮ್ಗೆ ಯಾವುದಾದ್ರೂ ಬೇರೆ ಬುಕ್ಸ್ ಗೊತ್ತಿದ್ರೆ ದಯವಿಟ್ಟು ನನಗೆ ಅದನ್ನು ರೆಫರ್ ಮಾಡಿ. ಆ್ಯಂಡ್ ಇದಿಷ್ಟು ನಾನು ಸದ್ಯಕ್ಕೆ ರೆಫರ್ ಮಾಡ್ತಾ ಇರೋ ಬುಕ್ಸ್. ಆ್ಯಂಡ್ ಕನ್ನಡ ಪೇಪರ್ ಬಗ್ಗೆ ಹೇಳಬೇಕಂತಂದರೆ, ನನಗೆ ಕಂಪೇರ್ ಟು ಅದರ್ ಸಬ್ಜೆಕ್ಟ್ ಕನ್ನಡದಲ್ಲಿ ನಾಲೆಡ್ಜ್ ಚೆನ್ನಾಗಿದೆ, ಈ ಗ್ರಾಮರ್ ಪಾಯಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಬಿಕಾಸ್ ಹೈಸ್ಕೂಲಲ್ಲಿ ಆ ಥರ ಇತ್ತು, ನಮಗೆ ಟ್ರೈನ್ ಅಪ್ ಆ ಥರ ಮಾಡಿದ್ದಾರೆ. ಸೊ ಇನ್ನೂ ನನಗೆ ನೆನಪಿದೆ ಸಮಾಸಗಳು, ಸಂಧಿಗಳ ವಿಭಕ್ತಿ ಎಲ್ಲನೂ ನೆನಪಿದೆ ಆಲ್ಮೋಸ್ಟ್, ಕೆಲವೊಂದಷ್ಟು ಮಾತ್ರ ಡೌಟ್ಸ್ ಇದೆ ಅಷ್ಟೇ. ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ಕನ್ನಡ ಪೇಪರ್ ನನಗೆ ಅಷ್ಟು ಕಷ್ಟ ಇಲ್ಲ ಅಂತ ಅಂದ್ಕೋತೀನಿ. ಬಟ್ ಸೋಷಿಯಲ್ ನನಗೆ ಸ್ವಲ್ಪ ಹೆವಿ ಅಂತ ಅನ್ನಿಸ್ತು, ಎಕ್ಸ್ಪ್ಲೇನ್ ಮಾಡಿ ಬರಿಬೇಕಾಗಿರೋದ್ರಿಂದ ಪ್ರತಿಯೊಂದು ಪಾಯಿಂಟ್ಸು ನೆನ್ಪಿಟ್ಕೋಬೇಕು. ಸೊ ಹಾಗಾಗಿ ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೈಕಾಲಜಿನೂ ಅಷ್ಟೇ, ಆಲ್ಮೋಸ್ಟ್ 3 ಟೈಮ್ಸ್ ನಾನು ಓದಿದ್ದೀನಿ ಬುಕ್ನ, ಯಾಕಂದರೆ ಫಸ್ಟ್ ಟೆಟ್, ಸೆಕೆಂಡ್ ಟೆಸ್ಟ್, ಟೆಟ್ ಜೊತೆಗೆ ಬಿ ಎಡ್ ಎಂಟ್ರೆನ್ಸ್ ಎಕ್ಸಾಮ್ ಪ್ರತಿಯೊಂದಕ್ಕೂ ನಾನು ಇದೇ ಬುಕ್ ರೆಫರ್ ಮಾಡಿರೋದ್ರಿಂದ ಸೈಕಾಲಜಿ ಒಂದು ಮಟ್ಟಿಗೆ ನಾಲೆಡ್ಜ್ ಇದೆ, ಜಸ್ಟ್ ಇನ್ನೊಂದು ಸಾರಿ ರೀಕಾಲ್ ಮಾಡಿದ್ರೆ ಆಯಿತು. ಸೊ ಇದಿಷ್ಟು ನಾನು ರೆಫರ್ ಮಾಡ್ತಿರುವಂತಹ ಬುಕ್ಸ್. ಆ್ಯಂಡ್ ಹೋಪ್ ಈ ಇದರಲ್ಲಿ ನಿಮಗೆ ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ ಏನಾದರೂ ಸಿಕ್ಕಿದೆ ಅಂತ ಅನ್ಕೋತೀನಿ, ಸಿಕ್ಕಿದ್ರೆ ನನಗೂ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಈ ಬುಕ್ನ ಹೊರತುಪಡಿಸಿ ನಿಮಗೆ ಯಾವುದಾದ್ರೂ ಇನ್ಯಾವುದಾದ್ರೂ ಎಕ್ಸ್ಟ್ರಾ ಬುಕ್ಸ್ ಗೊತ್ತಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಅದನ್ನು ನಾನು ರೆಫರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬೈ.